ಹಾಳಾದೆಯ ಭೃಗುವಿನ ದುರ್ದೋಷದಿಂದ. ಸಪ್ತನಾಗು ನಂದೀಶ್ವರ, ಶಿವಶಕ್ತಿಯನ್ನು ಒತ್ತಿ ಮೆರೆಯುವ ಶಕ್ತಿಹೀನ ದ್ರೋಹಿ, ಜಡಮುಡಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಭೇದವನ್ನು ಬೆಳೆಸಿದ ವಿಘಾತ, ವಿಷಯವನ್ನು ಮರೆಮಾಚಿಸಿ ಶೃಂಗಾರವಾಗಿ ಕಾಣುವ ಕಾಲಭುಜಕನಲ್ಲವೇ ನೀನು. ಧಿಕ್ಕಾರ ನಂದೀಶ್ವರ, ಸಣ್ಣ ಸಣ್ಣ ಕಲ್ಲು ಬಂಡೆಯಲ್ಲಿ ವಾಸ ಮಾಡುವ ನಿನಗೇಕೆ ಸುವೇಕದ ವಿಚಾರ? ನೀನೇನು ದಕ್ಷನಂತೆ ರಾಜನೋ ಅಥವಾ ಭೃಗುವಿನಂತೆ ಪೂಜ್ಯನೋ? ಭೃಗು ಕಣ್ಣೊಂದು ಹಾಳಾಯಿತು ಅವರಿಬ್ಬರ ಕೋಪದಲ್ಲಿ. ಮುಂದೆ ನಿನಗಾಗುವುದು ಪ್ರಾಯಶ್ಚಿತ, ಇನ್ನೆರಡು ಕಣ್ಣುಗಳಿಗೆ ದೀಕ್ಷೆ. ಧೂತ, ನಿನ್ನಿಂದ ನನಗೆ ಪ್ರಾಯಶ್ಚಿತ್ತ ಸಾಕು, ನಿಲ್ಲಿಸು ನಿನ್ನ ಮಾತು. ಭೃಗು ಶೀಘ್ರದಲ್ಲೇ ಸಂಧಿಸುವೆನು. ಏನು ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ಪರಿಭವವಾಯ್ತೆ ನಮ್ಮ ಶರಣರಿಗೆ? ಸಂಶಯವೇನು ಪರಮಾತ್ಮ? ದಕ್ಷ ಬ್ರಾಹ್ಮಣ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತು. ಸಂಶಯ? ದಕ್ಷ ಯಜ್ಞ ಕಾರ್ಯಕ್ಕೆ ಒಂದು ಬಾರಿ ಕ್ಷಮಿಸಿದರೆ ಬಯಲನ್ನು ಚುಂಬಿಸಿದನೇ ಆ ದಕ್ಷ. ಜಯಿಸುವೆ ಮುದದಲ್ಲಿ ಮದಮುಖರ, ಜಯಿಸುವೆ ಮುದದಲ್ಲಿ ಮದಮುಖರ, ಬರದಲ್ಲಿ ಬೇಡುವೆ ಶಿವನನ್ನು ನಾ. ಜಯಿಸುವೆ ಮುದದಲ್ಲಿ ಮದಮುಖರ, ಬರದಲ್ಲಿ ಬೇಡುವೆ ಶಿವನನ್ನು ನಾ. ಜಯ ವಿಲಾಸವನ್ನು ಮುದದಲ್ಲಿ ತರಿವೆ, ಜಯ ವಿಲಾಸವನ್ನು ಮುದದಲ್ಲಿ ತರಿವೆ, ಸದೈವೆನು ಸದರದ ಜಯ ದೇವ ವರನುತ ಜನಕ ಇದನೆ ನಾನು ವರಪರ ಶಿವ ಭಜನೆ. ಜಯ ಜಯ ದೇವ. ಪರಮಾತ್ಮನಿಗೆ ನಮಸ್ಕರಿಸುವನು. ವೀರಭದ್ರ ಕುಮಾರ, ವಜ್ರ ಬಂಧದ ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ, ಕಠೋರವಾದ ಕಬ್ಬಿಣ ರಸದಂತೆ ಉಕ್ಕಿ ಬರುತ್ತಿರುವ ನಿನ್ನ ವೀರತ್ವವು ಸಾರ್ಥಕವಾಗುವ ಕಾಲವು ಹುಟ್ಟಿದಾಗಲೇ ಸಮೀಪಿಸಿತು. ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯವಾಗುವುದು, ಭಯಂಕರವಾದ ಕಾರ್ಯವಿರುವುದುಂಟು ವೀರಭದ್ರ. ಬಾಲಂಜುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ವೀರಭದ್ರಂಗೆ. ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಜೂಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಈ ದಿವ್ಯ ಕನಕಾದ್ರಿಯ ವಜ್ರಾಗ್ರ ಭಾಗದಲ್ಲಿ ನಿಂತಿರಲು ಭಯವೆಲ್ಲಿಂದ ಬಂತು? ಸಪ್ತನಾಗು ವೀರಭದ್ರ, ಶಾಂತನಾಗು ವೀರಭದ್ರ, ಕವು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮೊರದೇಳುವ ಜ್ವಾಲಾಮುಖಿಯಂತೆ ರಭಸದಿಂದ ಹರಿದಾಡುತ್ತಿರುವ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಕಾರ್ಮುಗಿಲ ಮಧ್ಯದಲ್ಲಿ ಉದ್ಭವಿಸಿ ಕವಿಸುವ ಸೂರ್ಯನ ಪ್ರಕಾಶದಂತೆ ಪ್ರಜ್ವಲಿಸುತ್ತಿರುವ ನಿನ್ನ ಹರುಣ ಚಾವಿಯ ಕಂಗಳ ಕಾಂತಿಯನ್ನು ತಗ್ಗಿಸು. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಭದ್ರದೇವನ ನೋಟದಿಂದ ಮಹೇಂದ್ರನು ಐರಾವತ ಮೇಲೆ ದಸಗಟ್ಟು ಸಂಚರಿಸಲಿ. ಸಪ್ತನಾಗು ವೀರಭದ್ರ, ಕುಂಬಾರನ ಕುಲಾಲದಿಂದ ಶೋಭಿತವಾದ ಅನೇಕ ಕುಂಭಗಳನ್ನು ಹಾವಿಗೆಯಲ್ಲಿ ಬಡಿದು ಕೋಪದಿಂದ ಅವುಗಳನ್ನು ಬಡಿದಂತೆ ಬ್ರಹ್ಮಾಂಡಗಳು ಹಾಳಾಗುವು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ, ದೂರ್ಜಟೆ ಅದಾರಿಂದ ಬಂದಿದ್ದ ದುರ್ಬೇದ ಶಿವಭಕ್ತಿಗೆ ಸ್ವಾಮಿಯೇ ಶರಣ ಭಕ್ತಿಯನ್ನು ಹಿಂದಿಕ್ಕಿ ಮರಣದ ವೃದ್ಧ ದೇವತೆಯನ್ನು ಬಯಸುವ ಮದಾನ್ಮತ್ತನಾರು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಆ ಎಮ್ಮಾರಿಯಾದ ಮದಾಂಧನನ್ನು ದಕ್ಷ ಬ್ರಹ್ಮನೆಂದು ಕರೆಯುತ್ತಿರುವರು. ಏನು
ದಕ್ಷನು ಅಂತಹ ಬಲಶಾಲಿಯೇ? ದಕ್ಷನನ್ನು ಹತಿಗಳೇ ಬೇಡ ವೀರೇಶ. ಅವನು ಅಪ್ರತಿಮ ಪರಾಕ್ರಮಿ. ಬಲ್ಲಿದನಾದ ಭೃಗು ಋಷಿಯಿಂದ ಕೂಡಿ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞವನ್ನು ಹೂಡಿರುವರು. ಪರಮೇಶ್ವರ, ಆ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ಅನುಮತಿಯನ್ನು ಕೊಡಬೇಕೆಂದು ಬೇಡುವೆನು. ಆಗಲಿ, ವಿಜಯ್ ಭವ. ರಣರಂಗದೊಳ್ ದಕ್ಷನ ಶಿರವ ರಣರಂಗದೊಳ್ ದಕ್ಷನ ಶಿರವ ಹಣಿದಣಿದು ವಿಜಯಲಕ್ಷ್ಮಿಯ ಕರವಂಪಿಡಿವೆ. ದಣಿದು ಒಯ್ದಾಡುವೆನೋ, ದಣಿದು ಒಯ್ದಾಡುವೆನೋ. ಬಣಿ ಬಣಡೆ ಎಂದದಲ್ಲಿ ಕುಣಿದು ಬಂದಿವೆ ಶಿರವಾ. ದಕ್ಷ ಶಿರವ ರಕ್ಷೆಯಿಂದ ತಡೆದು ಬಿಡಲು ಮೆರದಪ್ಪೆ ರಕ್ಷಿಸದೆ ಮೆರವ ಯಜ್ಞ ಶಾಲೆಯನ್ನು ಬಂಧಿಸಿ. ರಕ್ಷಿಸದೆ ಮೆರವ ಯಜ್ಞ ಶಾಲೆಯನ್ನು ಬಂಧಿಸಿ ಬರದೊಳ ಹರಿದು ಮೆರದಪ್ಪೆ ಹರಿದು ಮೆರದಪ್ಪೆ ದಕ್ಷ ಶಿರವ ರಕ್ಷೆಯಿಂದ ಹರಿದು ಬಿಡಿದು ಮೆರದಪ್ಪೆ. ಪರಮೇಶ್ ಸುಂದರವಾದ ಸುವರ್ಣಾದ್ರಿಯ ದಟ್ಟವಾದ ತಪ್ಪಲನ್ನು ಕಳೆದು ಬಂದಂತಾಯಿತು. ಅಲ್ಲಿ ಕಾಣುವುದೇ ದೂರ್ಜಟಿಯ ನೇತ್ರ ಅಗ್ನಿಯ ಮಧ್ಯದಲ್ಲಿ ಪ್ರಜ್ವಲಿಸುತ್ತಿರುವ ಕಾಲಾಗ್ನಿಯ ಕಿಡಿಯಂತೆ ರವರವಾದಿ ಕುಂಬಿ ಪಾತಕನರ ಗಂಗಳಲ್ಲಿ ಸುಳೆಯಂತೆ ಕಾಣುತ್ತಿರುವೆ. ನೀನಾರು ಕುಮಾರ? ನಿನಗೇಕೆ ಆ ಸುವೇಗದ ವಿಚಾರ? ಸಾಕು ಬಾಯಿ ಮುಚ್ಚು. ಎಲೈ ವಿಕೃತ ದಿಗ್ದರ್ಶಕ, ಅದಾವ ನಿಷ್ಠುರವಾದ ಮಾತು ನಿನ್ನದು. ನಿಷ್ಠೂರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರನಿಂದ ಸ್ವತವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ಮರವನ್ನು ತರಿದು ಎಂಬೆಯು ಮೈ ಮೇಲೆ ಬೀಳುವುದನ್ನು ತಿಳಿಯದೆ ಮರದಡಿಯಲ್ಲೇ ನಿಂತು ಅವಿವೇಕಿಯಾಗಬೇಡ. ನಂದೀಶ್ವರ, ಸದ್ಯೇನು ದಕ್ಷ ಯಜ್ಞಕ್ಕೆ ಭಾಗವನ್ನಾಗಿ ಮಾಡಿ ಓಡಿ ಹೋದ ಸೆಂಡ ನಿನ್ನಂತ ಹೃದಯಹೀನರಿಗಿಲ್ಲ ಈ ದಕ್ಷ ಯಜ್ಞದಲ್ಲಿ ಸ್ಥಾನ. ಹೊರಡು. ಸಾಕು ಬಾಯಿ ಮುಚ್ಚು, ಗೊತ್ತಾಗುವುದು. ಧೂರ್ತ, ನಿನ್ನಿಂದ ನನಗೆ ಪ್ರಾಯಶ್ಚಿತ್ತವೇ. ಅದೋ ನನ್ನ ಮಂತ್ರಘೋಷದ ಯಜ್ಞಕ್ಕೆ ನಿನ್ನನ್ನು ಆವಿರ್ಭಾಗವನ್ನಾಗಿ ಮಾಡುವೆನು. ಮೃತ್ಯುಂಜಯನ ಭಕ್ತ ನೋಡದೆ ಅಮಂಗಳದ ಮಾತನಾಡುವೆಯ? ಮನಸ್ಸಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ನಿನ್ನ ದಂತಗಳಿಗೆ ಇದು. ವಿಘಾತ, ದಕ್ಷ ಪೂಜೆಯನ್ನು ಗಾದಿಸಿದ ನಂದೀಶ, ಇದು ನಿನ್ನನ್ನು ನನ್ನ ಯಜ್ಞ ಭೂಮಿಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ದಕ್ಷ ಬ್ರಹ್ಮ, ಯಜ್ಞಕ್ಕೆ ತಲಬಾಗುವೆಯೋ ಇಲ್ಲ ಯುದ್ಧಕ್ಕೆ ಸಿದ್ಧನಾಗುವೆಯೋ? ಯುದ್ಧಕ್ಕೆ ಸಿದ್ಧನಾಗು. ಏ ಪರಮೇಶ್ವರ, ಪ್ರತ್ಯಕ್ಷನಾಗೋ ಪರಮಾತ್ಮ. ವೀರನಾಗಭದ್ರ ದೇವ, ವೀರಭದ್ರ ಕುಮಾರ, ಜಗದೀಶ್ವರ, ನಿನ್ನ ಆಯುಧಕ್ಕೆ ಬಲಿಯಾದ ಈ ದಕ್ಷ ಬ್ರಹ್ಮನ ಶಿರಸ್ಸನ್ನು ಮಹಾದೇವ, ನನ್ನ 32 ಆಯುಧಗಳಿಂದ ದಕ್ಷ ಬ್ರಹ್ಮನ ಶಿರಸ್ಸು ಯಜ್ಞಕುಂಡಕ್ಕೆ ಬಿದ್ದು ಆಹುತಿಯಾಯಿತು. ನಿನ್ನ ಸಾಹಸಕ್ಕೆ ಮೆಚ್ಚಿದನು ಕುಮಾರ. ಬ್ರಹ್ಮದೇವ, ಈ ಪೂರ್ಣಾಹುತಿಗಾಗಿ ತಂದು ಕಟ್ಟಿರುವ ಆ ಮೇಷದ ಶಿರವನ್ನು ತಂದು
ದಕ್ಷನ ಬ್ರಹ್ಮನ ರುಂಡಕ್ಕೆ ಸ್ಥಾಪಿಸು. ಹೇ ದಯಾಕರಣ ಶಂಕರ, ನಿನ್ನನ್ನು ನಿಂದಿಸಿ ಯಜ್ಞವೆಂಬ ದುಷ್ಕಾರ್ಯವನ್ನು ಮಾಡಿದ ಪಾಪವನ್ನು ಮನ್ನಿಸು. ದಕ್ಷ ಬ್ರಹ್ಮ ನಿನ್ನ ಭಕ್ತಿಗಾಗಿ ಮೆಚ್ಚಿದನು. ಮಹಾಮಾರಣ ಯಜ್ಞದ ಪೂರ್ಣಾಹುತಿಯ ಸಂಬಂಧಕ್ಕಾಗಿ ನೀನು ನೆಲೆಗೊಳಿಸಿದ ಆ ಮೇಷದಂತ ಶಿರವನ್ನು ಹೊಂದಿ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು. ಶಿವೋ ಅತಿನಾಥ ಪ್ರಮತ ಗಿರೀಶ ಚಾಪ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಭವಾ ವೇದ ಸಾರ ಸದಾ ನಿರ್ವಿಕಾರ ವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ